ಪಾರು ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Z5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ. ಮಾಡಿರೋ ತಪ್ಪನ್ನ ಹೇಗ್ ಬೇಕಾದ್ರೂ ಸಮರ್ಥಿಸ್ಕೋಬಹುದು, ಆದ್ರೆ ಆ ತಪ್ಪು ಮಾಡೋದಕ್ಕೆ ಮುಂಚೆ ವಾಸ್ತವದ ಅರಿವಿರಬೇಕಾಗಿತ್ತು ನಮ್ಗೆ. ನಾವ್ಯಾರು, ನಮ್ಮ ಯೋಗ್ಯತೆ ಏನು, ಎಷ್ಟಲ್ಲಿರ್ಬೇಕಿತ್ತು ಅಷ್ಟಲ್ಲಿರ್ಬೇಕಿತ್ತು. ಆದ್ರೆ ನೀನು ಆ ನನ್ನ ನಂಬಿಕೆಯ ಆಶಾ ಗೋಪುರಕ್ಕೇನೆ ಕೊಳ್ಳಿ ಇಟ್ಬಿಟ್ಟೆ. ನೀನು ದೊಡ್ಡ ಯಜಮಾನ್ರನ್ನ ಪ್ರೀತಿಸ್ತಿದ್ಯಾ ಅಂತ ಗೊತ್ತಾದ ಕೂಡ್ಲೇ ನಿನ್ನ ಆದಷ್ಟು ಬೇಗ ಊರಿಗೆ ಕಳಿಸ್ಬಿಡೋಣ ಅಂತ ಯೋಚನೆ ಮಾಡಿದೆ. ಹೊರತು ಹೊಡೆದು ಬುದ್ಧಿ ಹೇಳೋಣ ಅನ್ಕೊಂಡೆ. ಬರೀ ಪ್ರೇಮಿಗಳಾಗಿದ್ರೆ ನನ್ನ ಯೋಚನೆ ಸರಿ ಹೋಗ್ತಿತ್ತೇನೋ, ದೂರ ಮಾಡ್ಬೋದಾಗಿತ್ತೇನೋ. ಆದ್ರೆ ನೀನು ನೀನು ಅದೆಲ್ಲ ಮೀರಿ ಬೆಳೆದ್ಬಿಟ್ಟಿದ್ದೆ. ದೊಡ್ಡ ಯಜಮಾನ್ರು ಯಾವುದೋ ಶೂಟಿಂಗ್ ನಲ್ಲಿ ಕಟ್ಟಿ ತಾಳಿನ ಇನ್ನು ಕತ್ತಲ್ಲಿ ಇಟ್ಕೊಂಡಿದೀಯ. ನಿಮ್ಮ ಅಮ್ಮನ ಮುಂದೆ ಆನೆ ಪ್ರಮಾಣ ಮಾಡಿದ್ರು ನೀನ್ ಆ ತಾಳಿನ ತೆಗೆದಿಲ್ಲ. ಅಂದ್ರೆ ನಿಮ್ಮ ಅಮ್ಮನ ಆನೆ ಪ್ರಮಾಣಕ್ಕಿಂತಲೂ ನಿನಗೆ ನಿನ್ನ ಪ್ರೀತಿ ದೊಡ್ಡದು ಅಂತ ನಂಗೆ ಗೊತ್ತಾಗೋಯ್ತು. ನೀನು ದೊಡ್ಡ ಯಜಮಾನ್ರಿಂದ ದೂರ ಮಾಡಿದ್ರು ನಿನ್ನ ಮನಸ್ಸಿನಿಂದ ಅವ್ರನ್ನ ದೂರ ಮಾಡಕ್ಕಾಗಲ್ಲ. ಏನೇ ದೂರ ಆದ್ರೂ ನೀವಿಬ್ರು ಮತ್ತೆ ಒಂದಾಗಿ ಆಗ್ತೀರಾ ಅನ್ನೋ ಸತ್ಯದ ಅರಿವು ನನಗಾಯ್ತು. ಅದಕ್ಕೆ ದೊಡ್ಡ ಯಜಮಾನ್ರನ್ನ ನಿನ್ನಿಂದ ದೂರ ಮಾಡೋದೇ ಆದ್ರೆ ಅದು ಅದು ಕೇವಲ ನಿನ್ನ ಸಾವಿಂದ ಮಾತ್ರ ಅಂತ ದೃಢ ನಿರ್ಧಾರ ಮಾಡಿದೆ. ಅದಕ್ಕೆ ನಿನ್ನ ಹುಟ್ಟಿದ ಹಬ್ಬದ ದಿನ ಇಲ್ಲಿ ಕರ್ಕೊಂಡು ಬಂದು ಪ್ರಸಾದದಲ್ಲಿ ನನಗೆ ತಿನ್ಸಿರೋ ಪ್ರಸಾದದಲ್ಲಿ ಫಿಶ ಬಿಡಿಸಿದ್ದಿ ಅಲ್ವಾ? ಪಾರು ಎಲ್ಲಾ ಸಂಚಿಕೆಗಳನ್ನು ಉಚಿತವಾಗಿ ನೋಡಿ Z5 ನಲ್ಲಿ ಈಗಲೇ ಆಪ್ ಡೌನ್ಲೋಡ್ ಮಾಡಿ.